ಮಹಾರಾಷ್ಟ್ರದ ಸ್ವಲ್ಪ ಎನ್ಸಿಪಿ ನಾಯಕರೆಲ್ಲ ಬಹಳ ಸುಲಭವಾಗಿ ಮಾತಾಡಿದ್ದಾರೆ. ಸಂಜಯ್ ರಾವತ್ ಇರ್ಬೋದು ಎನ್ಸಿಪಿ ಹೇಳ್ತೀನಿ. ಮಹಾರಾಷ್ಟ್ರದ ವಿರೋಧ ಪಕ್ಷದಲ್ಲಿರುವಂಥ ಶಾಸಕರು ಶಾಸನಸಭೆಯಲ್ಲಿ ಮತ್ತು ಹೊರಗಡೆ ಭಾಳ ಹದ್ದು ಮೀರಿ ಅಸಂಬಂಧವಾದಂಥ ಹೇಳಿಕೆಯನ್ನು ಕೊಡೋದು ನೋಡಿದರೆ ಅವರು ಮಾನಸಿಕ ಸಮತೋಲನವನ್ನು ಕಳ್ಕೊಂಡಿದ್ದಾರೆ. ಇದೇನು ತೋರಿಸ್ತದೆ ಅಂದರೆ ಇದೇ ವಿಚಾರ ಮೇಲೆ ಅವರು ರಾಜಕಾರಣ ಮಾಡೋದಕ್ಕೆ ಹೊರಟಿದ್ದಾರೆ. ಆದರೆ ಸಾಧ್ಯ ಆಗೋದಿಲ್ಲ. ಹಿಂದಿನೂ ಕೂಡ ಇದೇ ಎನ್ ಸಿ ಪಿ ನಾಯಕರು ಇದನ್ನು ರಾಜಕಾರಣಿ ರಾಜಕೀಯ ಬಂಡವಾಳ ಮಾಡ್ಕೊಳಕ್ಕೆ ಹೋಗಿ ವಿಫಲರಾಗಿದ್ದಾರೆ. ಈಗಲೂ ಕೂಡ ವಿಫಲರಾಗ್ತಾರೆ. ಎರಡೂ ಕಡೆ ರಾಜ್ಯದ ಜನ ಶಾಂತಿ ಸಾಮರಸ್ಯದಿಂದ ಯಥಾರ್ಥವಾಗಿ ಬಸ್ಗಳು ಓಡಾಟ ವ್ಯಾಪಾರ ವ್ಯವಹಾರ ಆರಾಮಾಗಿ ನಡೆದಂಥ ಸಂದರ್ಭದಲ್ಲಿ ನಿನ್ನೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಗಡಿಗೆ ಬರೋ ಪ್ರಯತ್ನ ಮಾಡಿದರು. ಆದರೆ ಅದು ಜನಬೆಂಬಲ ಸಿಗಲಿಲ್ಲ. ಆದರೆ ರಾಜಕೀಯ ಪಕ್ಷದ ಧ್ವಜಗಳನ್ನು ಹಿಡ್ಕೊಂಡು ಬಂದದ್ದು ನೋಡಿದರೆ ಅದು ವಿರೋಧ ಪಕ್ಷದವರು ಅವರ ಕಾರ್ಯಕರ್ತರು ಮತ್ತು ಅವರ ಪದಾಧಿಕಾರಿಗಳು ಮಾತ್ರ ಬಂದಿದ್ದರು. ಅಂದರೆ ರಾಜಕೀಯ ಪ್ರೇರಿತ ಅಂತ ಭಾಳ ಸ್ಪಷ್ಟ ಆಗ್ತದೆ. ನಾನು ಇಲ್ಲಿ ಕಾಂಗ್ರೆಸ್ ಲೀಡರ್ ಹೇಳಕ್ಕೆ ಇಚ್ಛಪಡ್ತೀನಿ, ದಯವಿಟ್ಟು ನಿಮ್ಮ ಕೌಂಟರ್ ಪಾರ್ಟ್ಸ್ಗೆ ಮಾತಾಡಿ. ನಾವು ಕೂಡ ನಮ್ಮ ಕೌಂಟರ್ ಪಾರ್ಟಿಗೆ ಆಗಲೇ ಮಾತಾಡಿದ್ದೇವೆ. ಇದು ಬೀದಿಯಲ್ಲಿ ಇತ್ಯರ್ಥ ಆಗುವಂಥ ವಿಚಾರ ಅಲ್ಲ. ಇದು ನಮ್ಮ ಗೃಹ ಸಚಿವರು ಕೂಡ ಹೇಳಿದ್ದಾರೆ. ಮಹಾರಾಷ್ಟ್ರದವರೇ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿರುವಂಥ, ಹೀಗಾಗಿ ಅವ್ರಿಗೆ ಗೊತ್ತಾಗಿದೆ ತಮ್ಮ ಕೇಸ್ ಭಾಳ ವೀಕ್ ಇದೆ ಅಂತ ಹೇಳಿ ಈ ಥರದ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿ ಲಾಭ ಪಡೆಯುವಂಥ ಒಂದು ಪ್ರಯತ್ನ ಏನು ಮಾಡ್ತಾಯಿದ್ರೆ ಯಶಸ್ವಿ ಆಗೋದಿಲ್ಲ. ಅಪ್ರಬುದ್ಧತೆಯ ಪ್ರದರ್ಶನ ಇದು, ವಿರೋಧ ಪಕ್ಷದ ಮಹಾರಾಷ್ಟ್ರ ವಿರೋಧ ಪಕ್ಷದ ಅಪ್ರಬುದ್ಧತೆಯ ಪ್ರದರ್ಶನ. ಮತ್ತು ಅವ್ರ ಹೇಳಿಕೆ ಚೈನಾ ಥರ ಆಕ್ರಮಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಈ ಕಡೆ ಭಾರತ ದೇಶ ಇದೆ ಅಂತ. ಯಾವ ರೀತಿ ಚೈನಾ ಆಕ್ರಮಣವನ್ನು ಹಿಮ್ಮೆಟ್ಟಿಸಿದ್ದಾರೆ ನಮ್ಮ ಸೈನಿಕರು, ಹಾಗೆ ನಾವೆಲ್ಲ ಕನ್ನಡಿಗರು ಇದೇನು ಆಕ್ರಮಣ ಮಾಡೋದಕ್ಕೆ ಇನ್ನೊಂದು ದೇಶ ಅಲ್ಲ, ನಾವೆಲ್ಲ ಒಂದೇ ದೇಶದಲ್ಲಿರೋ. ಆದರೂ ಕೂಡ ಆ ಭಾಷೆಯನ್ನು ಬಳಸಿದ್ದಕ್ಕಾಗಿ ನಾವು ಉತ್ತರ ಕೊಡೋದು ಅನಿವಾರ್ಯ ಇದೆ. ಈ ಕಡೆ ಭಾರತ ದೇಶದ ಸೈನಿಕರು ಹೆಂಗೆ ಅದು ಹಿಮ್ಮೆಟ್ಟಿದ್ರು, ಹಂಗೆ ಹಿಮ್ಮೆಟ್ಟೋ ಶಕ್ತಿ ಕನ್ನಡಿಗರಿಗಿದೆ. ಒಂದೇ ನಿಮಿಷ ಇದು ಇನ್ನೂ ಪೂರ್ತಿ ಆಗಿಲ್ಲ. ಆಮೇಲೆ ನನಗೆ ಗೊತ್ತಿಲ್ಲ, ನೀವು ಕನ್ಫರ್ಮ್ ಮಾಡಬೇಕು. ಬೆಳಗ್ಗೆ ವಿರೋಧ ಪಕ್ಷದ ನಾಯಕರು ಇದ್ರ ಮೇಲೆ ಏನೋ ಕಮೆಂಟ್ ಮಾಡಿದ್ರು ಅನಿಸುತ್ತಲ್ಲ. ಹಾಂ, ಸರ್ಕಾರ ಇಲ್ಲ ಖಂಡಿತವಾಗೂ ಇದನ್ನು ನಾನು ಕೇಂದ್ರದ ಗೃಹ ಸಚಿವರ ಗಮನಕ್ಕೆ ತರ್ತೀನಿ. ಅವತ್ತು ನಾವೆಲ್ಲ ಎರಡೂ ಕಡೆ ಶಾಂತಿಯನ್ನು ಕಾಪಾಡೋ ಪ್ರಯತ್ನಗಳನ್ನು ಮಾಡ್ತೀವಿ ಅಂತ ಆ ರೀತಿ ಕರ್ನಾಟಕ ಮಾಡಿದೆ. ಇಲ್ಲಿ ಯಾವುದು ಒಂದು ಅಹತ್ಯಗಳ ಘಟನೆ ಇವತ್ತು ನಡೆದಂಗೆ ನಾವು ನೋಡ್ಕೊಂಡಿದ್ದೇವೆ. ಅವರು ಬರೋದನ್ನು ಕೂಡ ತಡೆದಿದ್ದೇವೆ, ಮೇಳ ತಡೆದರೂ ಕೂಡ ಇಲ್ಲಿ ಶಾಂತಿ ಭಂಗ ಆಗೋದಕ್ಕೆ ಯಾವುದಕ್ಕೂ ಅವಕಾಶ ಕೊಟ್ಟಿಲ್ಲ. ಜನಸಾಮಾನ್ಯರ ಸಾಮಾನ್ಯ ಸ್ಥಿತಿಯಲ್ಲಿ ಇವತ್ತು ನಾವೆಲ್ಲ ಓಡಾಡ್ತದೆ, ತಾವು ಕೂಡ ಪತ್ರಕರ್ತರನ್ನು ನೋಡ್ತಾ ಇದ್ದೇವೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಆಗುವಂಥದ್ದು ಬಹಳ ಮುಖ್ಯ. ಯಾವುದೇ ಕಾರಣಕ್ಕೂ ಇಂಥ ಕಾನೂನುಬಾಹಿರ ಚಟುವಟಿಕೆಗಳಿಗೆ ನಮ್ಮ ಸರ್ಕಾರ ಆಗಲಿ ನಮ್ಮ ರಾಜ್ಯ ಆಗಲಿ ಮಾಡೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಾಳೆ ವಿಧಾನಸಭೆಯಲ್ಲಿ ಅದಕ್ಕೆ ಸುದೀರ್ಘವಾದ ಉತ್ತರವನ್ನು ಕೂಡ ಕೊಡ್ತೇನೆ ಮತ್ತು ಒಂದು ರೆಸಲ್ಯೂಷನ್ ಕೂಡ ನಾವು ಮಾಡ್ತಾ ಇದ್ದೀವಿ. ಒಬ್ಬ ಸದಸ್ಯರು ಹೇಳಿದ್ದಾರೆ ನಾವೆಲ್ಲ ಒಂದು ಫೆಡರಲ್ ಸ್ಟ್ರಕ್ಚರಲ್ಲಿ ಇದ್ದೀವಿ, ಎಲ್ಲ ನದಿಗಳು ಅಂತಾರಾಜ್ಯ ನದಿಗಳು ಇಂಟರ್ಸ್ಟೇಟ್ ವಾಟರ್ ಡಿಸ್ಪ್ಯೂಟ್ ಆ್ಯಕ್ಟ್ ಅಡಿಯಲ್ಲಿನೇ ಕೆಲಸ ಮಾಡಬೇಕಾಗುತ್ತೆ. ಅವ್ರ ಹಿಂದೆ ನೀರಾವರಿ ಸಚಿವರು ಇದ್ದವರು ನನ್ನ ಬಳಿ ಎರಡು ಮೂರು ಸತಿ ಬಂದಿದ್ದಾರೆ, ಅವ್ರು ಕೂಡ ಗೊತ್ತಿದೆ. ರಾಜಕೀಯ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಯಾವ ನೀರನ್ನು ನಿಲ್ಸೋಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮಿಂದ ಆಂಧ್ರಕ್ಕೆ ಹೋಗುತ್ತೆ, ನಿಲ್ಸೋಕ್ಕೆ ಸಾಧ್ಯ ಇಲ್ಲ. ಮತ್ತು ಅತಿ ಹೆಚ್ಚು ಮಳೆ ಬಂದಾಗ ಏನು ಇಟ್ಕೊಂಡು ಏನು ಮಾಡ್ತಾರೆ?
ಅದರಿಂದ ಯಾವುದೂ ಆಗೋದಿಲ್ಲ. ಮತ್ತು ಆಲ್ಮಟ್ಟಿ ಹೈಟು ಈಗಾಗಲೇ 524.5 ಅನ್ನೋದು ನಮ್ಮ ಟ್ರಿಬ್ಯುನಲ್ನಲ್ಲಿ ಈಗಾಗಲೇ ಆದೇಶ ಬಂದಿದೆ. ಅದು ನೋಟಿಫಿಕೇಶನ್ ಆದ ತಕ್ಷಣ ಆ ಕಾರ್ಯವನ್ನು ಕೂಡ ಆದಷ್ಟು ಬೇಗನೆ ನಾವು ಪ್ರಾರಂಭ ಮಾಡ್ತೀವಿ. ಅದಾದ್ರೂ ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ, ನಮ್ಮವರೇ ಇದ್ದಾರೆ, ಅವ್ರು ಏನು ಬೇರೆ ಏನಿಲ್ಲ. ನೋಡೋಣ. ಇವತ್ತು ನಾನು ನಿರಂತರವಾಗಿ ಹಿಂದುಳಿದ ಆಯೋಗದ ಅಧ್ಯಕ್ಷರು ಮತ್ತು ಮೆಂಬರ್ ಸೆಕ್ರೆಟರಿ ಟಚ್ಚಲ್ಲಿದ್ದೀನಿ. ಕೂಡಲೇ ನೀವು ಅದನ್ನು ರಿಪೋರ್ಟನ್ನು ಕೊಡಿ ಅಂತ ಹೇಳಿದ್ದೇನೆ. ಅವ್ರು ಕೊಟ್ಟ ತಕ್ಷಣ ಮುಂದಿನ ಕ್ರಮಗಳನ್ನು ನಾವು ಜರುಗಿಸ್ತೀವಿ. ಬರ್ತಾರೆ, ಇವತ್ತು ಭೇಟಿ ಆಗ್ತಾರೆ. ಅಸಮಾಧಾನ ಏನಿಲ್ಲ ಅವ್ರಿಗೆ, ಹಿರಿಯರಿದ್ದಾರೆ, ಅವರು ಇಬ್ಬರು ಒಟ್ಟಿಗೆ ಸಾಯಂಕಾಲ ಭೇಟಿ ಆಗ್ತಾರೆ. ಮಾಡುವಾಗ ನಿಮ್ಗೆ ತಿಳಿಸ್ತೀನಿ. ಕೋವಿಡ್ ಬಗ್ಗೆ ರಾಜ್ಯ ಗಂಭೀರವಾಗಿ ತೆಗೆದುಕೊಂಡಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಮತ್ತು ಕೇಂದ್ರ ಆರೋಗ್ಯ ಇಲಾಖೆ ಏನು ಸೂಚನೆಯನ್ನು ಕೊಟ್ಟಿದೆ, ಯಾವ ರೀತಿ ಅದನ್ನು ನಿಯಂತ್ರಣ ಮಾಡಬೇಕು, ಟೆಸ್ಟ್ಗಳು ಹೆಚ್ಚಿಗೆ ಮಾಡಬೇಕು, ವೇರಿಯಂಟ್ ಏನು ಚೆಕ್ ಮಾಡಬೇಕು, ಜೆನೋಮೆಟಿಕ್ ಟೆಸ್ಟ್ ಮಾಡಬೇಕು ಅನ್ನುವಂಥದ್ದು ಏನು ವಿಚಾರ ಇದೆ, ಅದ್ರ ಬಗ್ಗೆ ಒಂದು ಸುದೀರ್ಘವಾದಂಥ ಕಾರ್ಯಕ್ರಮ ರೂಪಿಸಲು ನಾಳೆ ಒಂದು ವಿಶೇಷ ಸಭೆಯನ್ನು ಇಲ್ಲೇ ಕರೆದಿದ್ದೇನೆ. ಇಲ್ಲಿರುವಂಥ ಎಲ್ಲ ಪ್ರಮುಖರ ಜೊತೆಗೆ ಆರೋಗ್ಯ ಇಲಾಖೆ, ಆಮೇಲೆ ಆ ಮೀಟಿಂಗ್ನಲ್ಲಿ ಕೆಲವು ಒಂದು ರೀತಿಯಲ್ಲಿ ಪ್ರಿವೆಂಟಿವ್ ಮೆಷರ್ಸನ್ನು ನಾವು ತೆಗೆದು ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.